ಕೆಜಿ 12 ಗ್ರಾಮ್. ಇದು ಯಾವ್ದು ಸರ್? ಇದು ಡಾಕ್ಟರ್ ಸಲ್ ಯೂಸ್ ಮಾಡಿರೋ ಕಬ್ಬು. ಇದ್ಯಾವ್ದು ಸರ್? ಇದು ಸರ್ ರಾಸಾಯನಿಕ ಡಿಎಪಿ ಮತ್ತೆ ಫರ್ಟಿಲೈಸರ್ ಯೂಸ್ ಮಾಡಿದ್ವಿ. ಇದು ಎರಡು ಒಂದೇ ತಿಂಗಳದೇನಾ? ಒಂದೇ ತಿಂಗಳು ಸಿಕ್ಕಪ್ಪಿಲ್ಲೇ ಕನ್ನಡನೆ ಬರ್ತಾವೆ. ಮತ್ತೆ ಇದು ರೀ ಖರ್ಚ್ ಏನ್ ಬರ್ತೈತ್ರಿ? ಅದ ಯಾವ್ದು? ಒಂದ್ ಎಕರೆಗೆ ಈಗ ಇಲ್ಲಿ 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 ಇಲ್ಲೇ ಇದಾರ ಸರ್. ಒಂದ್ ಎಕರೆಗೆ ಎಷ್ಟು ಖರ್ಚು ಬಂತು ಸರ್? ಒಂದ್ ಎಕರೆ ಖರ್ಚು 8,000. 8,000 ಹತ್ತು ಸಾವಿರ ಡಬಲ್ ಮತ್ ಅಲ್ದಾಗ ಇದು ಕೆಜಿ ಒಪ್ಪನೆ ಇಲ್ಲ ಅಂದ್ರ ಹಿಂದೆ ಎಕ್ಸಾಮ್ ಇದ ಮಾಡಿದೇವಲ್ಲ ಅದರಿಂದ ಏನ್ ನಾವು ಇಫೆಕ್ಟ್ ಆಗ್ತಿತ್ತು ಅಂತ ತಣ್ಣ. ಖಂಡಿತ ಆಗಲ್ಲ ಸರ್, ಖಂಡಿತ ಆಗಲ್ಲ. ಸರ್ ನಿಮ್ಗೆ ವಯಸ್ಸು ಎಷ್ಟು? ನಮ್ದು ರೀ 54. 54 ಅಲ್ವಾ? 30 ವರ್ಷದಿಂದ ಯೂರಿಯಾ ಒಂದ್ ಬಿಟ್ರೆ ಬೇರೆ ಗೊಬ್ಬರ ಇತ್ತು ನಮಗೂ ಗೊತ್ತಿತ್ತು. ಯೂರಿಯಾ ಬಿಟ್ಟರೆ ಏನೂ ಇಲ್ಲ. ಏನೂ ಇಲ್ಲ. ಏನೂ ಇಲ್ಲ. ಆಗ ಇವೆಲ್ಲ ಬಂದ್ಮೇಲೆ ಯಾವ ತರ ಧೈರ್ಯ ಮಾಡಿದ್ರಿ ನೀವು? ಇದು ಬರುತ್ತೋ ಇಲ್ಲೋ ಅಂತ ಒಂದು ಯಾವ ತರ ಧೈರ್ಯ ಮಾಡಿ ನೀವು? ಅವತ್ತು ಈ ಡೌಟ್ ಬಂತು ನಿಮಗೆ? ಇವತ್ತು ಈ ಡೌಟ್ ಬಂದಿದೆ? ಅವತ್ತು ರಾಸಾಯನಿಕ ಬಳಸಬೇಕಾದ್ರೆ ಅಷ್ಟು ಧೈರ್ಯದಿಂದ ಮಾಡಿದ್ರೆ, ಇವತ್ತು ಸಾವಯವ ಕೃಷಿಗೆ ಬರಬೇಕಾದ್ರೆ ಧೈರ್ಯ ತಗೊಳ್ತಾ ಇಲ್ಲ ಯಾಕೆ? ತುಂಡಪ್ಪ ಈಶ್ವರ್ ಬಂಡ್ವಾಡೆ, ಬೆಣ್ಣೇಳಿ, ಸಾಕಿನ ಬೆಣ್ಣೇಳಿ, ತಾಲೂಕು ಚಿಕ್ಕೋಡಿ, ಜಿಲ್ಲೆ ಬೆಳಗಾಂ. ನಮ್ಮದು 6 ಎಕರೆ ಜಮೀನು ಐತ್ರಿ. ಅದ್ರಲ್ಲಿ 4 ಎಕರೆ ಕಬ್ಬ ಹಚ್ಚಿದ್ವಿ. ಊರಿನ ಕಬ್ಬ ಎಲ್ಲ ಡಾಕ್ಟರ್ ಸೈಲೇ ಯೂಸ್ ಮಾಡಿದ್ವಿ. ಇದು ನಮ್ಮ ಅಣ್ಣ ಮಾಡಿದಾರೆ. ಇದು ನಮ್ಮ ಅಣ್ಣಂದ್ರೆ ಇದು ಇದಕ್ಕೆ ರಾಸಾಯನಿಕ ಗೊಬ್ಬರ ಬಳಸಿದಾರೆ ರೀ ಅವರು. ನಾ ಇಲ್ಲಿಂದಿತ್ತ ಸಾವಯವ ಮಾಡಿದ್ವಿ. ಬಲಗಡೆ ಇರೋದು ಡಾಕ್ಟರ್ ಸೈಲ್ ಯೂಸ್ ಮಾಡಿದ್ದು, ಇದು ಎಡಗಡೆ ಇರೋದು ರಾಸಾಯನಿಕ. ವಿಷಕಾರಿ ವಿಷಮುಕ್ತ ಆಹಾರದ ನಾವೆಲ್ಲ ತಿನ್ನೋದ್ರಿಂದ ರೈತರು ನಾವು ದೇಶಕ್ಕೆ ಅನ್ನ ಕೊಡೋರ ವಿಷದಿಂದ ಹೊರಗೆ ಬರಬೇಕು. ಇದು ಹೊರಗೆ ಬಂದರೆ ಭೀ ಅದರಷ್ಟು ಬೆಳೆ ಬರ್ತೈತಿಲ್ರು, ನಾವ್ಯಾಕೆ ಖರ್ಚು ಮಾಡ್ಬೇಕ್ರಿ? ನೋಡ್ರಿ, ನಾವೆಲ್ಲ ರೈತರು ಏನಿದ್ದೀವಿ, ಈ ಮಣ್ಣನ್ನು ಬದುಕಿಸ್ಬೇಕು ನಾವು. ಮಣ್ಣು ಬದುಕ್ರೆ ರೈತನೂ ಬದುಕ್ತಾನೋ ದೇಶವೂ ಬದುಕ್ತೈತಿ. ಮಣ್ಣ ಸತ್ತಾಗೇನು? ನನ್ನ ಬಾವಿಯಿಂದ ನನ್ನ ಮಗ್ಗಲ್ದಾಗ ಒಬ್ಬ ರೈತ ತಾನಕ್ಕೆ ಲವಣಿ ಮಾಡಿದಾನು. ಆದರೆ ರಾಸಾಯನಿಕ ಗೊಬ್ಬರ ಅವಂದ ಅಂಗಡಿ ಐತಿ, ರಾಸಾಯನಿಕ ಗೊಬ್ಬರದ ಅಂಗಡಿ ಇರೋದ್ರಿಂದ ಅವ್ನು ತಂದು ಹಾಕೇ ಹಾಕಿದಾನ. ಅದು ಹಿಂಗ ಗಿಡ್ಡ ಐತಿ, ನಮ್ದು ಹಿಂಗ ಐತಿ, ಭಾಳ ಡಿಫ್ರೆನ್ಸ್ ಬಂದೈತಿ. ಅವ ಆಶ್ಚರ್ಯ ಪಟ್ಟವ್, ಏನ್ರಿ ಇದು? ಇನ್ನೇನ್ ಈ ಸಲ ನಾನು ಅಂಗಡಿ ಇದ್ರೆ ಬಿ ನಾ ನನ್ನ ಹೊಲಕ್ಕೆ ಗೊಬ್ಬರ ಹಾಕಂಗಿಲ್ಲ, ನೀವೇನು ಹೇಳ್ತೀರಿ? ಕಬ್ಬ ಸತ್ತಾನ, ಕೊಟ್ಟಿಗೆ ಗೊಬ್ಬರ ಹಾಕ್ತೇನೆ ಮತ್ತು ನಿಮ್ಮದ ಉಪಯೋಗ ಮಾಡ್ತೇನೆ ರೀ ಮಮ್ಮ. ನಾ ಹಂಗ ಅಂದ್ರೆ ನೀ ಹಂಗಾದ್ರೆ ನೀರು ಕೊಡ್ತೇನೆ, ನಾ ಇಲ್ದಿರ ಬೇರೆದಾವ್ ಕೊಡ್ತೇನೆ. ನೀ ರಾಸಾಯನಿಕ ಗೊಬ್ಬರ ಹಾಕಂಗಿಲ್ಲ, ನೀನು ಹೊಲ್ದಾಗ ನೀರು, ನಾನು ಹೊಲ್ದಾಗ ಬಂದು ಕೆಡದೈತೆ. ಇದು ಪಾಯಿಂಟ್. ನೀವು ಇಲ್ಲೊಂದು ಒಂದು ಸರಿ ಮಾಡ್ಕೋಬೇಕಾಗುತ್ತೆ. ಇಲ್ಲೆಲ್ಲ ಕಬ್ಬು ಬೆಳೆಗಾರರು ತಾನೆ ಇರೋದು? ಕಬ್ಬು ಬೆಳೆಗಾರರು. ಆಮೇಲೆ ಎಷ್ಟರಿಂದ ಎಷ್ಟಕ್ಕೆ ಡಿಸ್ಟೆನ್ಸ್ ಕೊಟ್ಟಿದ್ದೀರಿ ಸರ್ ತಾವು? 4 ಫುಟ್ ಕೊಟ್ಟಿದ್ದೀರಲ್ಲ. ಮತ್ತೆ ಬಡ್ಡಿಯಿಂದ ಬಡ್ಡಿಗೆ ಸರಿ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ನಿಮಗೆ ಅತಿ ಹೆಚ್ಚು ಈಲ್ಡ್ ಬರ್ಬೇಕಂದ್ರೆ, ತುಂಬಾ ಈಲ್ಡ್ ಬರ್ಬೇಕಂದ್ರೆ, 100 ಟನ್ ನಿಮ್ಗೆ ಈಲ್ಡ್ ಬರಬೇಕು ಅಂದ್ರೆ ಸಾಲಿನಿಂದ ಸಾಲ್ಗೆ 6 ಫುಟ್ ಕೊಡಿ. ಸಾಲಿನಿಂದ ಸಾಲ್ಗೆ 6 ಫುಟ್, 10 ಫುಟ್ ಕೊಡ್ತಾರೆ. ನಿಮ್ ಧೈರ್ಯ ಸಾಕಾಗಲ್ಲ ಅಂತ ನಾನು 6 ಫುಟ್ ಹೇಳ್ತೀನಿ. ನಿಮ್ ಧೈರ್ಯ ಸಾಕಾಗಲ್ಲ, ನೀವೇ 10 ಫುಟ್ ಮಾಡ್ಕೊಂತೀರಾ. 6 ಫುಟ್ ನೋಡಿ, ಆಮೇಲೆ ನೀವು 10 ಫುಟ್ ಮಾಡ್ಕೊತೀರಾ. 6 ಫುಟ್ ಮಾಡ್ಕೊಂಡ್ರೆ ಈ ಗಿಡದಿಂದ ಅಂದ್ರೆ ಫೂಟಿಂದ ಇದು ಸಸಿಯಿಂದ ಸಸಿಗೆ 2 ಫುಟ್ ಮಾಡ್ಕೊಳ್ಳಿ ಸರ್. ನಾವು ಇದು ಕಬ್ಬ ಡೈರೆಕ್ಟ್ ಕಬ್ಬ ಹಚ್ಚಿ ಕಟ್ ಮಾಡಿ ಹಚ್ಚಿದಾರೆ ನೋಡಿ ಸರ್. ಇದು ಗಣಿಕೆ ಅಲ್ವಾ? ಈ ಗಣಿಕೆನ ಇಲ್ಲಿ ಕಟ್ ಮಾಡಿ, ಎರಡು ಕಣ್ಣಿಂದ ಇದನ್ನ ಇಟ್ಟರೆ 2 ಫುಟ್ ಗ್ಯಾಪ್ ಬಿಡಿ. ಎರಡು ಫುಟ್ ಗ್ಯಾಪ್ ಬಿಡಿ. ಅರ್ಥ ಆಯ್ತಾ? 2 ಮರಿ ಬರುತ್ತೆ ನಿಮಗೆ, 2 ಮರಿ ಬರುತ್ತೆ. 2 ತಿಂಗಳಾದ್ಮೇಲೆ 60 ದಿನ ಅಂದ್ರೆ 50-60 ದಿನ ಇಷ್ಟುದ್ದ ಬರುತ್ತೆ. ಅದನ್ನ ಮುರು ತೆಗೆದ್ಬಿಡಿ. ಫಸ್ಟ್ ದೊಡ್ಡದು ಬರುತ್ತಲ್ಲ, ಮುರು ತೆಗೆದ್ಬಿಡಿ. ನಿಮಗೆ ಮರಿಗಳು ತುಂಬ
ಬೇಗ ಅಂದ್ರೆ ಇನ್ನೂ ಬ್ರಾಂಚ್ ಜಾಸ್ತಿ ಆಗುತ್ತೆ, ಮರಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಈಗ ಮರಿಗಳು ಬರುತ್ತಪ್ಪ, ನೀವು ಅದನ್ನ ಚುಟ್ಕಿದ್ರೆ ಮರಿಗಳು ಎಷ್ಟು ಬೇಕೋ ಅಷ್ಟು ಬರುತ್ತೆ. ಅಂದಾಜು ಒಂದು 30 ಮರಿ ಇಟ್ಕೊಳ್ಳೋಣ. ಇದರಲ್ಲಿ 30 ಮರಿ ಬಂದರೆ, ನೀವೇನು 4 ಫೂಟ್ ಮಾಡ್ತಿರಲ್ಲ, ಇದರಲ್ಲಿ 30 ಮರಿ ಬಂತು ಅಂದರೆ ಲಾಸ್ಟಲ್ಲಿ ಉಳಿಯೋದು ನಮಗೆ ಎಷ್ಟು ಮರಿ ಉಳಿಬೋದು, ಲಾಸ್ಟ್ ಕಟ್ ಮಾಡೋಷ್ಟೊತ್ತಿಗೆ ಎಷ್ಟು ಮರಿ ಉಳಿಬೋದು? ಈ ಸ್ಟಾರ್ಟಿಂಗ್ ಏನೋ 30 ಬಂದ್ಬಿಡುತ್ತೆ ಸರ್, ನೀವು ಈ ಥರ 30 ಬರುತ್ತೆ, 30-40 ಬರುತ್ತೆ, 50 ಬರುತ್ತೆ, ಭಾರಿ ಬರೀ ಮರಿ ಬರುತ್ತೆ. ಇನ್ನು ಅಷ್ಟು ಮರಿ ಬಂದಾಗ ಅಷ್ಟು ಕಬ್ಬು ನಮ್ಗೆ ಬರ್ಬೇಕು ತಾನೇ. ನಾವು ಲಾಸ್ಟಲ್ಲಿ ಕಟ್ ಮಾಡೋವಾಗ 7-8-10 ಒಳಗಡೆ ಇಷ್ಟೇ ತಾನೇ ನಮ್ಗೆ ಉಳಿಯೋದು, ಇನ್ನು ಮಿಕ್ಕಿದ್ದೆಲ್ಲ ಎಲ್ಲ ಇತ್ತು. ಗಾಳಿ ಕರೆಕ್ಟ್ ಹೋಗಲ್ಲ ಸಾಯ್ತು, ಗಾಳಿ ಬೆಳಕು ಯಾವತ್ತಿರಲ್ಲ ಅವ್ರು ಸಾಯುತ್ತೆ. ನಾವು ಅದನ್ನ ಕೊಟ್ರೆ ಅದು ಉಳ್ಸ್ಕೊಂತೀವಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಫುಡ್ ಕೊಟ್ರೆ ಉಳ್ಕೊಳ್ಳುತ್ತೆ ನಮ್ಗೆ. ನಾವು ಎಷ್ಟೋ 10 ಎಕರೆ ಮಾಡೋ ಬದಲು 1 ಎಕರೆ ಮಾಡೋಣ, 100 ಟನ್ ತೆಗಿಯೋಣ. ನೀವು 2-3 ಎಕರೆಯಲ್ಲಿ 100 ಟನ್ ತೆಗಿತೀರಾ, 1 ಎಕರೆದಲ್ಲಿ 100 ಟನ್ ತೆಗೆದ್ರೆ ನಿಮ್ಗೆ ಖರ್ಚು ಎಷ್ಟಾಗುತ್ತೆ, ಲಾಭ ಎಷ್ಟು ಬರುತ್ತೆ? ಇದರಲ್ಲಿ ನಾನು ಕಬ್ಬದ್ ಮಾತ್ರ ಹೇಳ್ತಾ ಇದ್ದೀನಿ, ಸೆಂಟ್ರಲ್ ನೀವು ತರಕಾರಿ ಬೆಳೆ ಹಾಕೋಬೋದು, ಕಾಳು ಬೆಳೆ ಮಾಡ್ಕೋಬೋದು, ನೀವು ಶೇಂಗಾದಲ್ಲಿ 3 ಮಂತ್ಸು ನೀವು ಈ 3 ತಿಂಗಳಲ್ಲಿ ಅದರಲ್ಲಿ ಬಂದಿರುವಂತ ಲಾಭ ಎಲ್ಲ ಪೂರ್ತಿ ನೀವು ಖರ್ಚಿಗಾಗುತ್ತೆ. ನೀವೇನು ಇಲ್ಲಿ ಕಬ್ಬಿಗೆ ಖರ್ಚು ಮಾಡಿರ್ತೀರೋ ಆ ಖರ್ಚಿಗಾಗುತ್ತೆ. ಇದೆಲ್ಲ ಪೂರ್ತಿ 100 ಟನ್ ನಿಮ್ಗೆ ಏನಾಗುತ್ತೆ ಅವಾಗ ಗಂಟಾಗುತ್ತೆ. ತಿಪ್ಪೆ ಗೊತ್ತು ತಾನೆ ಎಲ್ರಿಗೂ, ಏನಂದ್ರೆ ತಿಪ್ಪೆ ಅಂದ್ರೆ ಗೊಬ್ಬರದ ಗುಂಡಿ, ಗೊಬ್ಬರದ ಗುಂಡಿ ಎಲ್ಲ ಹಾಕಿರ್ತೀವಿ ನಾವು ಅಲ್ಲೇ. ಎಲ್ರು ಮನೆ ಹತ್ರ ಎಲ್ಲಿ ಮನೆ ಹತ್ರ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಹೆಂಗ್ ಬೇಕೋ ಹಂಗೆ ಹಾಕೊಂಡಿರಿ ಅಲ್ವಾ. ಅದನ್ನ ತಗೊಂಬರ್ತೀವಿ ವರ್ಷಕ್ಕೊಂದ್ಸರಿ, ಹಾಕಿದ್ರೆ ಹಾಕಿದ್ರಿ, ಈಗ ಬೇಕಾಬಿಟ್ಟು ಹಾಕೊಂಡು ಅದನ್ನ ಸಿಸ್ಟಮಿಕ್ ಆಗಿ ಮಾಡ್ಕೋಬೇಕು. ಯಾವ ರೀತಿ ಅಂದರೆ ಮರದ ಕೆಳಗಡೆ ನೀಟಾಗಿರೋ ಕಡೆ ಎಲ್ಲಾದರೂ ಒಂದು ಗುಂಡಿ ಮಾಡಬೇಕು, ಅದನ್ನು ಶೇಖರಣೆ ಮಾಡಬೇಕು. ಅರ್ಥ ಆಯ್ತಾ? ಆ ತಿಪ್ಪೇನ ಯಾಕೆ ನೆರಳಲ್ಲಿ ಇಡಬೇಕು ಅಂದರೆ ಜೀವಾಣುಗಳು ಸಾಯದೇ ಇರಲಿ ಅಂತ ನಾನು ಹೇಳ್ತೀನಿ. ಅರ್ಥ ಆಯ್ತಾ? ನಾವು ಬಿಸಿಲಲ್ಲಿ ಹೆಂಗೆ ಬೇಕೋ ಹಂಗೆ ಹಾಕಿರ್ತೀವಿ, ಅದ್ರ ಡ್ರೈ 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 ನೀವು ತುಂಬ್ಕೊಂಬರೋಕೆ ಗೊತ್ತಾಗುತ್ತೆ ನಿಮಗೆ, ಬರೀ ಒಣಗೋಗಿರುತ್ತೆ. ಒಣಗೋಗಿರೋದ್ರಲ್ಲಿ ಏನೂ ಇರಲ್ಲ, ಸತ್ತ ಏನೂ ಇರಲ್ಲ. ನೀವು ನೆರಳಲ್ಲಿ ಹಾಕಿ ಅವಾಗವಾಗ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳಿ, ಎಟ್ ಮಾಡ್ಕೊಳ್ಳಿ, ಹಸಿ ಮಾಡ್ಕೊಳ್ಳಿ. ನೀವು 10 ಬುಟ್ಟಿ ಹಾಕೋ ಕಡೆ 1 ಬುಟ್ಟಿ ಹಾಕಿ ಪವರ್ಫುಲ್ಲಾಗಿ ಕೆಲಸ ಮಾಡೋದು. ನೀವು ಉಂಡೋದು, ನೀವು ತಿನ್ನೋದನ್ನ ಪದಾರ್ಥಗಳನ್ನ ತಿಪ್ಪೆಯಲ್ಲಿ ಹಾಕಿದ್ರೆ ಬೆಳೀತದೆ, ಅದಕ್ಕೆ ರೋಗ ಬರುತ್ತಾ? ರೋಗ ಬರಲ್ಲ. ಇನ್ನಾಗಿದ್ರೆ ನಮ್ಮ ಹೊಲ ತಿಪ್ಪೆ ಮಾಡ್ಕೊಳ್ರಿ, ತಿಪ್ಪೆ ಮಾಡ್ಕೊಳ್ರಿ, ನಮ್ಮ ಹೊಲನ ಏನೂ ಬೇಕಾಗಿಲ್ಲ. ಹೊರಗಡೆಯಿಂದ ತಗೊಂಬಂದು ಹಾಕೋ ನೆಸಿಟಿನೇ ಇಲ್ಲ. NPK ಏನಂತೀವಿ, ನೀವು ಹೊರಗಡೆಯಿಂದ ತಗೊಂಬಂದು ಹಾಕ್ತೀರಿ, ಇಲ್ಲಿ ನಿಮ್ಗೆಲ್ಲ ಸಿಗುತ್ತೆ. ನಿಮ್ಗೆ NPK ಅನ್ನೋದೆಲ್ಲ ಸಿಗುತ್ತೆ, ನಿಮ್ಗೆ 10-26 DP NPK ಎಲ್ಲ ಸಿಗುತ್ತೆ ನಿಮ್ಗೆ, ಅವೆಲ್ಲ ಇಲ್ಲೇ ಸಿಗ್ತೈತೆ ಹಾಕ್ತೀರಿ ಅಂತಾರೆ ಅವ್ರು. ಸರ್ ಇದು ನೋಡಿ, ಇದು ಒಣಗಿದೆಯಲ್ಲ, ನೀರಲ್ಲಿ ಅತಿ ಹೆಚ್ಚು ಪೊಟ್ಯಾಶ್ ಅಂಶ ಇದೆ ಗೊತ್ತಾ ನಿಮ್ಗೆ? ಇನ್ನೇನು ತಗೊಂಡು ಹಾಕಬೇಕು ನಾವು ಹೊರಗಡೆಯಿಂದ ಮೂಟೆ ಮೂಟೆ ಪೊಟ್ಯಾಶು, ಇದನ್ನ ತಗೊಂಡೋಗಿ ನಾವು ಸುಡ್ತೀವಿ ನಮ್ಮ ರೈತರು ಮಾಡೋದು. ಯಾಕಂದ್ರೆ ಕಣ್ಣಿಗೆ ಇದು ಚಂದ ಕಾಣಲ್ಲ, ಚಂದ ಕಾಣಲ್ಲ ಸರ್. ಇದ ಪಟ್ಟಿಯಾಗ ರೌದಿ ತುಂಬಿ ನೋಡಿ, ರೌದಿ ಈ ತರ ತುಂಬಿ ಸಾಲ್ ಬಿಟ್ಟು ಸಾಲ್ಗೆ ಹಾಕಿದ್ದಾರೆ, ಅವರು ಸಾಲ್ ಬಿಟ್ಟು ಸಾಲ್ಗೆ ಹಾಕಿದ್ದಾರೆ. ಈ ತರ ತುಂಬಿ ಮಾಡಿದ್ರೆ ಅನುಕೂಲ ಆಗುತ್ತೆ, ತಿಪ್ಪೆ ಆಗುತ್ತೆ ಸರ್. ಬರುತ್ತೆ ಸರ್, ನೀವು ಸಾಲ್ ಬಿಟ್ಟು ಸಾಲ್ಗೆ ಹಾಕಿ ಆಮೇಲೆ ಒಂದು ಸಾಲಲ್ಲಿ ನೀರ್ ಬಿಡಿ, ಈ ಸಾಲಲ್ಲಿ ಹೋಗಲ್ಲ, ಫುಲ್ಲ ನೀರ್ ಹಾಯಿಸಿ ಈ ಸಾಲ್ಗೆ ಹೋಗ್ಬೇಕು ನೀರು. ಆ ತರ ಹಾಯಿಸ್ಬಿಟ್ಟು ಒಣಗಿಸ್ಬಿಡಿ, ನೀಟಾಗಿ ಒಣಗ್ಬೇಕು, ಬಿಡ್ಬೇಡ್ರಿ ನೀರು, ಡ್ರೈ ಚೆನ್ನಾಗ್ ಆಗ್ಬೇಕು, ನೀರ್ ಜಾಸ್ತಿ ಬಿಡಕ್ ಹೋಗ್ಬೇಡ್ರಿ. ಒಂದ್ ಕಬ್ ವೇಟ್ ಮಾಡ್ಕೊಳ್ಳ ನೋಡಿ, ತಗೊಂಡು ಇದು ರಾಸಾಯನಿಕಿಂತ ತುಂಬಿದಿರುತ್ತೆ ಒಳಗಡೆಯಿಂದ. ಏನ್ ಮಾಡಿದ್ರಿ ಇವೆಲ್ಲ ಕಬ್ಬು ತಿಂತಿದ್ದಿಲ್ಲ ನೋಡಿ, ನೋಡಿ ಯಾವಾಗ ಕಬ್ಬು ತಿಂತೇನ್ರಲ್ಲ ಬಾಯಿ ನೋವು ಆಗ್ತಿತ್ತು ನಾನು. ಇದು ಮೊನ್ನೆ 2-3 ಸಲ ತಿಂದೇನೆ, ಏನೂ ಆಗಿಲ್ಲ. ಬಿಳಿ ಬೇರೆ ಎಷ್ಟು ಬರ್ತಿದ್ರಲ್ಲ ಅಷ್ಟು ನೋಡಿ,
ರಾಸಾಯನಿಕ ಆದ್ರೆ ಇಲ್ಲಿ ಸೊಳ್ಳು ಬರುತ್ತೆ, ಇದ್ರಲ್ಲಿಲ್ಲ. ಹೋಗಸ್ ನಮ್ಗೆಲ್ಲ ಹಂಗಾತ್ಲ, ನಮ್ ಕಬ್ಬ ಕೊಜೆ ಬರವಲ್ಲ ಅಂದಿಲ್ಲ, ಒಳಗೆ ಕೂತ್ ತೆಗಿದ್ದವು.